ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಇವತ್ತು ಬೆಳಗ್ಗೆ ಬ್ಲಾಗ್ ಶುರು ಮಾಡ್ಕೊಂಡಿನಿ. ಎಲ್ಲ ಕೆಲಸ ಪೂಜೆ ಅದು ಎಲ್ಲ ಆಯಿತು. ನಮ್ಮ ಆರಾಧ್ಯಂದು ಇನ್ನೂ ಸ್ನಾನ ಆಗಿಲ್ಲ, ಸ್ನಾನ ಆಮೇಲೆ ಮಾಡಿಸ್ಬೇಕು. ಸ್ವಲ್ಪ ಚೇಂಜ್ ಟಿ ಶರ್ಟ್ ಹಾಕ್ಕೊಂಡಿನಿ ನಮ್ಮ ಮನೆಯವ್ರದ್ದು. ಅಂದರೆ ಅವಾಗವಾಗ ಹಾಕೋತೀನಿ, ಬಟ್ ಈ ರೀಸೆಂಟ್ ಇದ್ರೊಳಗೆ ಹಾಕ್ಕೊಂಡಿಲ್ಲ. ಮತ್ತು ಎಲ್ಲೂ ಹೊರಗಡೆ ಹೋಗಲ್ಲಲ್ಲ, ಹಾಗಾಗಿ ಹಾಕ್ಕೊಂಡಿನಿ. ಹೊರಗಡೆ ಹೋಗ್ಬೇಕಾಗಿತ್ತಂದ್ರೆ ಮತ್ತು ಮಾಮೂಲಿ ಡ್ರೆಸ್ ಹಾಕ್ಕೊಂಡೇ ಹೋಗ್ತೀನಿ ನಾನು. ಆಮೇಲೆ ನಮ್ಮ ಮನೆಗೂ ಜಾಸ್ತಿ ಯಾರೂ ಬರಲ್ಲ, ನಾನು ಜಾಸ್ತಿ ಎಲ್ಲೂ ಹೊರಗಡೆ ಹೋಗಲ್ಲ, ಹಾಗಾಗಿ ಮನೇಲೇ ಟಿ ಶರ್ಟ್ ಹಾಕ್ಕೊಂಡು ಇವಾಗ ಹೀಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ಇವತ್ತು ಅಲ್ಲಿ ಎಲ್ಲ ಹುಡುಗರು ಬರ್ತೀನಿ ಅಂತ ಹೇಳ್ಯಾರ. ಅಂದರೆ ಅಭಿ ಅಮೃತ ಅವ್ರ ಜೊತೆ ಆಟ ಆಡ್ತಾಳಿಕ್ಕಿ. ಅವ್ರಿಗೂ ಪಾಪ ಸ್ಕೂಲಿಗೆಲ್ಲ ಹೋಗಿ ಸಾಕಾಗಿರ್ತದ, ಆಮೇಲೆ ಇಕ್ಕಿಗೂ ಸಾಕಾಗಿರ್ತದ. ಮತ್ತು ಆವಾಗ ಮಾಡ್ಕೋಬೇಕು. ಆಮೇಲೆ ಅಡುಗೆ ಮನೆ ತೋರಿಸ್ತೀನಿ ತಡೀರಿ. ನೋಡಿರಿ, ಎಲ್ಲ ಕೆಲಸ ಎಲ್ಲ ಹಂಗೆ ಅದ. ಅಂದ್ರೆ ಬೇರೆ ಕೆಲಸ ಎಲ್ಲ ಆಗ್ಯದ, ಬಟ್ ಅಡುಗೆ ಮನೆ ಕೆಲಸ ಇನ್ನೂ ಹಾಗೆ ಅದ. ನಿಧಾನಕ್ಕೆ ಮಾಡ್ಕೊತೀನಿ. ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ಬಿಟ್ಟು ಆಮೇಲೆ ಮಾಡ್ತೀನಿ. ಬನಾನ ಕೊಡಲೇ? ಮಾಡಬೇಕು. ತಾಲಿಪೆಟ್ಟು ಚಟ್ನಿ ಮಾಡಿದ್ದೆ ನೋಡಿರಿ, ಎಲ್ಲ ಹಂಗಂಗೆ ಇಟ್ಬಿಡ್ತೀನಿ. ನೋಡಿರಿ, ತಾಲಿಪೆಟ್ಟು ಮತ್ತು ಚಟ್ನಿ ಮಾಡಿದೆ. ಅವರು ತಿಂದು ಹೋಗ್ಯಾರ, ನಂದು ಕೂಡ ನಾಷ್ಟ ಆಯಿತು. ಹಾಗೆ ವ್ಲಾಗ್ ಕೂಡ ಶುರು ಮಾಡೋಣ ಅಂತ ಹೇಳಿ 2 ದಿವಸ ಮತ್ತೆ ವಿಡಿಯೋ ಮಾಡಿರಲಿಲ್ಲ. ಹಂಗೆ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತೇಳಿ ಮಾಡತ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಹಂಗೆ ಆಕೆ ಆಟ ಆಡ್ಲಿಕ್ಕತ್ತಿಲ್ಲ. ಹಾಗೆ ಒಂದೆರಡು ಬಾಂಡೆ ತೊಳ್ಕೊಂಬಿಟ್ರಾಯ್ತು ಅಂತೇಳಿ ಆಕಿನ ಜೊತೆ ಹಾಗೆ ಮಾತಾಡ್ಕೋತಾನೆ ಬಾಂಡೆ ತೊಳಿಲಿಕ್ಕತ್ತಿದ್ದೆ. ಆಕೆ ಯಾವಾಗ ಹೆಂಗಿರ್ತಾಳೆ ಗೊತ್ತಾಗಲ್ಲ, ಒಂದೊಂದು ಸತಿ ಹೋಗ್ಬಿಟ್ಟಿರ್ತಾಳೆ ಹೊರಗೆ. ಅದಕ್ಕೆ ಆಕಿನ ಜೊತೆ ಅಲ್ಲೇ ಮಾತಾಡ್ಕೋತಾನೆ ಬಾಂಡೆ ತೊಳಿಲಿಕ್ಕತ್ತಿದ್ದೆ. ಇದೆಲ್ಲ ಆದಮೇಲೆ ಒಂದು ಕೆಲಸ ಮಾಡ್ಕೋಬೇಕು. ನೋಡ್ರಿ, ಹೊರಗೆ ಓಡಿದ್ಲು. ಇವಾಗ ನಾನು ಆಕಿನಿಂದ ಓಡಬೇಕು ಕೆಲಸ ಬಿಟ್ಟು. ಆಕಿನ ಹಿಡ್ಕೊಂಬಂದು ಫೋನ್ ಹಚ್ಚಿಕೊಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು. ನೋಡ್ಕೊಂಡು ಕೂತ್ಲು. ನಾನೆಲ್ಲ ಫುಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇವಾಗ ವಾಕಿಂಗ್ ಹೋಗ್ಬೇಕು ಅಂದ್ಕೊಂಡ್ವಿ. ಅವರು ಬಂದರು, ಅಭಿ ಅಮೃತ ಅವ್ರ ಜೊತೆ ಆಟ ಆಡ್ಲಿಕ್ಕತ್ತಾಳ. ಹುಡುಗರ ಜೊತೆ ಆಟ ಆಡಿದ್ರೆ ಒಂಥರ ಚೆನ್ನಾಗಿರ್ತದ. ಯಾಕಂದ್ರೆ ನಮ್ಮ ಜೊತೆ ಆಟ ಆಡೋದಕ್ಕಿಂತ ಹುಡುಗರ ಜೊತೆ ಆಟ ಆಡಬೇಕು. ಅದಕ್ಕೆ ಅವ್ರಿಗೆ ಅವಾಗವಾಗ ಮನೆಗೆ ಬಾ ಅಂತ ಹೇಳಿರ್ತೀನಿ. ಸೊ ಇವಾಗ ಅವರು ಆಟ ಆಡ್ಲಿಕ್ಕತ್ತಾರ, ಆಮೇಲೆ ವಾಕಿಂಗ್ ಹೋಗಬೇಕು. ಹೈ ನೋಡ್ರಿ, ಇಲ್ಲಿ ಆಟ ಎಲ್ಲ ಮುಗಿಸಿ ಇವಾಗ ವಾಕಿಂಗ್ ಕರ್ಕೊಂಬಂದ್ವಿ. ಅವ್ರು ಸೈಕಲ್ ತೊಗೊಂಬಂದಿದ್ರು. ಸೈಕಲ್ನ ಕೂಡಿಸ್ಕೊಂಡು ಕರ್ಕೊಂಡು ಹೊಂಟಾರ ಆಕಿನ. ಆಕಿಗೂ ಸೈಕಲ್ ಓಡಿಸ್ಬೇಕಂತ ಆಸೆ ಪಾಪ. ಅದಕ್ಕೆ ನೋಡ್ರಿ, ನಿಧಾನ ನಿಧಾನ. ಫ್ರೆಂಡ್ಸ್ ನೋಡ್ರಿ, ಸಂಜೆ ಕಡೆ ವಾಕಿಂಗ್ ಬಂದಿದ್ವಿ. ಅವ್ರ ಅಭಿ ಅವರಪ್ಪ ಅವ್ರ ಸೈಕಲ್ ಆಡಿಸ್ಲತ್ತಾರ. ಈಕಿನೂ ನಾನು ಸೈಕಲ್ ಆಡಬೇಕು ಅಂತ ಅವ್ರಿಂದ ಬೆನ್ನ ಹತ್ತಾಳ. ಹೋದ್ರು ಅವರು, ನಾನು ಇಲ್ಲೇ ವಾಕ್ ಮಾಡತ್ತೀನಿ. ಇವತ್ತು ಅವ್ರ ಮನೆಯವ್ರು ಯಾಕೋ ಬಂದಿಲ್ಲ, ಅಭಿಯವ್ರ ಅಮ್ಮ ಬಂದಿಲ್ಲ. ಸೊ ನಾ ಹಬ್ಬಕ್ಕೆ ವಾಕಿಂಗ್ ಮಾಡತ್ತೀನಿ. ಅವ್ರು ಹಂಗೆ ಬರ್ತಾರೆ, ಆ ರೋಡಿಗೆ ಬರ್ತಾರೆ, ಮತ್ತು ನಾ ಹಿಂಗೆ ಹೋಗಿ ಬರ್ತೀನಿ. ಫ್ರೆಂಡ್ಸ್ ನೋಡ್ರಿ, ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದು ನಾನು ಉದುರು ಬೇಳೆ ಮತ್ತು ಚಪಾತಿ ಮಾಡಬೇಕು. ಉದುರು ಬೇಳೆಗೆ ಬೇಳೆ ಕುದಿಲಿಕ್ಕೆ ಇಟ್ಟಿನಿ. 1 ಸೀಟಿ ಹೊಡಿಸ್ತೀನಿ ಅಷ್ಟೇ, ಒಂದೆರಡು. ಆಮೇಲೆ ಬೆಳ್ಳುಳ್ಳಿ ಸುಲ್ಕೊಂಡು, ಆಮೇಲೆ ಸಬ್ಬಕ್ಕಿ ಎಲ್ಲ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡು ತೊಳೆದಿಟ್ಟಿನಿ. ಉದುರು ಬೇಳೆಗೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ಚಲೋ ಇರ್ತದೆ. ಆಮೇಲೆ ಹಾಗೆ ಕೆಲಸ ಎಲ್ಲ ಮಾಡಿಕೊಂಡೆ ಇಷ್ಟೊತ್ತು. ವಾಕಿಂಗ್ ಮಾಡೋ ವಿಡಿಯೋ ಜಾಸ್ತಿ ಮಾಡಲಿಲ್ಲ, ಯಾಕಂದ್ರೆ ಆಕಿನ ಹಿಡ್ಕೋಬೇಕಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಮಾಡಲಿಲ್ಲ ನಾನು ವಿಡಿಯೋ. ಇವಾಗ ಬೇಳೆ ಎಲ್ಲ ಕುದ್ದದ, ಒಂದು ಕಡೆ ಪಲ್ಯ ಮಾಡ್ತೀನಿ, ಇನ್ನೊಂದು ಕಡೆ ಚಪಾತಿ ಮಾಡ್ತೀನಿ. ಉದ್ರ ಬೇಳೆ ಪಲ್ಯ ಚಪಾತಿಗೆ ಚಲೋ ಆಗ್ತದೆ. ನೋಡ್ರಿ, ಬೇಳೆ ಕುದ್ದಿತ್ತು, ಸ್ವಲ್ಪ ಮೆತ್ತಗಾಗ್ಬಿಡ್ತು. ಉದ್ರ ಬೇಳೆ ಪಲ್ಯ ಮತ್ತು ಚಪಾತಿ ಮಾಡ್ಕೋಬೇಕು ಇವಾಗ. ಈ ಪಲ್ಯಕ್ಕೆ ನಾ ಏನೇನು ಹಾಕಿನಿ ಅಂದ್ರೆ ಸಬ್ಬಕ್ಕಿ, ಬೆಳ್ಳುಳ್ಳಿ, ಒಂದು ಟೊಮೆಟೊ ಹಾಕಿನಿ. ಸ್ವಲ್ಪ ಬೇಳೆ ಸ್ವಲ್ಪ ಮೆತ್ತಗಾಯಿತು, ಸ್ವಲ್ಪ ಇನ್ನೂ ಉದ್ರಾಗಬೇಕು, ಚಲೋ ಆಗ್ತದೆ. ಈರುಳ್ಳಿ ಅದೇನು ಹಾಕಿಲ್ಲ, ಸಬ್ಬಕ್ಕಿ ಸೊಪ್ಪು ಹಾಕಿನಲ್ಲ, ಹಾಗಾಗಿ ಈರುಳ್ಳಿ ಬಿಟ್ಟಿನಿ.
ಹಾಗೆ ನೋಡ್ರಿ ಇವಾಗ ಚಪಾತಿ ಮಾಡ್ಲಿಕ್ಕತ್ತೀನಿ. ಚಪಾತಿ ಮಾಡಿದರೆ ಬಿಸಿ ಬಿಸಿಯಾಗಿ ಊಟ ಮಾಡ್ತಾರೆ. ಫ್ರೆಂಡ್ಸ್ ನೋಡ್ರಿ, ನಾವು ನೆಕ್ಸ್ಟ್ ಡೇ ಬ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಮತ್ತು ಎಲ್ಲೋ ಹೊರಗೆ ಹೊಂಟಿದ್ವಿ ಸಂಜೆ ಕಡೆಗೆ. ನೋಡ್ರಿ ನಮ್ಮ ಜಾನಿ ಹೆಂಗೆ ಓಡಿ ಬರ್ಲಾತ್ತದ. ಹೆಂಗೆ ಅಂತಂದ್ರೆ ಅದು ನಮ್ದು ಅಲ್ಲ ನಾಯಿ, ಆದ್ರೂ ನಮ್ಮದೇ ಅನ್ನೋ ಥರ ಎಷ್ಟೊಂದು ಹಚ್ಕೊಂಡ್ಬಿಟ್ಟದ. ನಾವು ಎಲ್ಲಿಗೆ ಹೋದ್ರೂ ನಮ್ಮ ಹಿಂದಿಂದನೇ ಬರ್ತದ. ಇವಾಗ ಹೊರಗೆ ಹೊಂಟಿದ್ವಿ ಗಾಡಿ ಮೇಲೆ, ನೋಡ್ರಿ ನಮ್ಮ ಹಿಂದನೇ ಬರ್ಲಿಕ್ಕತ್ತದ ಅದನ್ನು. ಫ್ರೆಂಡ್ಸ್ ನೋಡ್ರಿ, ಹೊರಗೆ ಹೋಗಿ ಐಸ್ ಕ್ರೀಮ್ ತೊಗೊಂಬಂದಿದ್ವಿ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಮನೆ ಕಟ್ಲಿಕ್ಕತ್ತಾರ. ಅಲ್ಲಿ 2 ಸಣ್ಣ ಹುಡುಗರು ಅವ, ಅವರಿಗೂ 2 ಐಸ್ ಕ್ರೀಮ್ ತೊಗೊಂಬಂದಿದ್ವಿ. ಅದನ್ನು ಕೊಟ್ಟು ಬರೋಣ ಅಂತ ಹೊಂಟಿವಿ. ಇಲ್ಲಿ ಮನೆ ಕಟ್ಲಿಕ್ಕೆ ಬಂದಿರ್ತಾರಲ್ಲ ಕೆಲ್ಸದವರು, ಅವ್ರ ಮನೇಲಿ 2 ಸಣ್ಣ ಹುಡುಗರು ಅವ, ಅವ್ರಿಗೆ 2 ಐಸ್ ಕ್ರೀಮ್ ತೊಗೊಂಬಂದಿದ್ವಿ. ಎಲ್ಲ ಅಂದರೆ ಅದೇ ಹುಡುಗಿ, ಇನ್ನೊಂದು ಹುಡುಗ ಅದ, ಮಾತಾಡಿಸ್ತಿರ್ತಾರೆ. ಹಾಗಾಗಿ ಐಸ್ ಕ್ರೀಮ್ ತೊಗೊಂಬಂದಿದ್ವಿ ಅವ್ರ ಸಲುವಾಗಿ ಅಂತೇಳಿ. ಗ್ಲಾಸಿ ಫಿನಿಶ್ ಕಿಚನಿಗೆ ಮಾತ್ರ, ಬೇರೆ ಕಡೆ ಚೆನ್ನಾಗಿ ಅಷ್ಟೊಂದು ಇದು ಅನ್ಸಲ್ಲ. ಇವೆಲ್ಲ ಗ್ಲಾಸ್ ಥರ ಫಿನಿಶ್ ಇರುತ್ತೆ. ಅಂದರೆ ಕ್ಲೀನ್ ಮಾಡ್ಕೊಳಕ್ಕೆ ಈಸಿ ಇರುತ್ತೆ. ಇವೆಲ್ಲ ರಫ್ ಡಸ್ಟ್ ಕುತ್ಕೊಳ್ಳುತ್ತೆ, ಮ್ಯಾಟ್ ಫಿನಿಶ್. ಹಂಗಾಗಿ ಈ ಡಿಸೈನ್ಸ್ ಇದ್ರೂ ಅಷ್ಟೇ ಡಸ್ಟ್ ಕುತ್ಕೊಳ್ಳುತ್ತೆ. ದೊಡ್ಡ ಪ್ಯಾನಲ್ಲಿ ಹಿಂಗೆ ಮಾಡಿಸ್ತಾರೆ. ಫ್ರೆಂಡ್ಸ್ ನೋಡ್ರಿ, ಅದೇ ವಾರ್ಡ್ರೋಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಇದು ವುಡ್ಡು ಯಾವ ಕಲರು ಯಾವ್ದು ಬೇಕು ಅಂತ ಹೇಳಿ ಇವರು ನಮ್ಮ ಮನೆ ಹತ್ರನೇ ಇದ್ದಾರಲ್ಲ ಮಲ್ಲಣ್ಣ ಅವರು, ಅವರೇ ಬಂದಿದ್ದರು. ಹಾಗಾಗಿ ಅದು ಡಿಸೈನ್ಸು ಕಲರ್ಸ್ ಎಲ್ಲ ತೋರಿಸ್ಲಿಕ್ಕತ್ತಿದ್ರು, ನೋಡ್ಕೊಂಡು ಕೂತಿದ್ವಿ. ಇದು ಒಂದು ದೊಡ್ಡ ಕ್ಯಾಟ್ಲಾಕೆ ಅದ ಅವ್ರ ಹತ್ರ. ರಫು, ಶೈನು, ಅಡುಗೆ ಮನೆಗೆ ಹಾಕೋದು ಎಲ್ಲ ಥರದ್ದು ಡಿಸೈನು ಕಲರ್ಸ್ ಎಲ್ಲ ಇದ್ವು, ತೋರಿಸ್ತಾ ಇದ್ರು. ಅದನ್ನು ನೋಡ್ಕೊಂಡು ಕೂತಿದ್ವಿ ಸಾಯಂಕಾಲ. ಬೆಳಗ್ಗೆ ಬ್ಲಾಗ್ ಶುರು ಮಾಡೀನಿ. ಬೆಳಗ್ಗೆ ಅಂದ್ರೆ ಆಲ್ಮೋಸ್ಟ್ ನಮ್ಮ ಮನೆಯವರು ಡ್ಯೂಟಿಗೆಲ್ಲ ಹೋಗ್ಯಾರ. ಹೋದ್ಮೇಲೆ ಬ್ಲಾಗ್ ಶುರು ಮಾಡೀನಿ. ಇವಾಗ ಟೀ ಕಾಫಿ ಎಲ್ಲ ಕಾಫಿ ಕುಡ್ದೋದ್ರು, ನಾನು ಟೀ ಮಾಡ್ಕೊಂಡು ಕುಡ್ದು ನೋಡ್ರಿ ದೋಸೆಗೆ ಹಾಕೀನಿ. ದೋಸೆ ಮಾಡ್ಕೊಂಡು ತಿನ್ನಬೇಕು. ಅದಾದಮೇಲೆ ಇವತ್ತು ಸ್ವಲ್ಪ ವುಡ್ ವರ್ಕ್ ಮಾಡ್ಸೋಣ ಅಂತ ಇದ್ದೀವಿ. ಅಂದರೆ ಕಬೋರ್ಡು, ವಾರ್ಡ್ರೋಬು, ಆಮೇಲೆ ಟಿ ವಿ ಶೋಕೇಸು. ಟಿ ವಿ ಮುಂದೆ ಶೋಕೇಸ್ ಏನಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡ್ಸೋಣ ಅಂತಿದ್ದೀವಿ. ಅದಕ್ಕೆ ಇವತ್ತು ಮಾಡಲಿಕ್ಕೆ ಬರ್ತಾರೆ, ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇಲ್ಲೇ ನಮ್ಮ ಮನೆ ಹತ್ರ ಇದ್ದಾರಲ್ಲ, ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಆರಾಧನೆ ಕರ್ಕೊಂಡು ಆಟ ಆಡತ್ತಿದ್ರಲ್ಲ, ಅವರೇ ಮಾಡ್ತಾರೆ. ಸೊ ಆಮೇಲೆ ಬಂದಾಗ ನಿಮಗೆ ತೋರಿಸ್ತೀನಿ. ನೋಡಿರಿ, ಅವರು ಬಂದು ಇವಾಗ ಮಾಡ್ಲಿಕ್ಕತ್ತಾರ. ಟಿ ವಿದು ಕೆಳಗಡೆ ಶೋಕೇಸು, ಆಮೇಲೆ ಒಂದು ಇಲ್ಲಿ ನೋಡ್ರಿ, ಇಲ್ಲಿ ಶೋಕೇಸ್ ಬರ್ತದೆ. ಆಮೇಲೆ ಈ ಕಡೆ ರೂಮ್ ಒಳಗೆ ಇಲ್ಲಿ ಸ್ಟಡಿ ಟೇಬಲ್ ಆ ಥರ ಮಾಡ್ಸೋಣ ಅಂತ ಇದ್ದೀವಿ. ಇಲ್ಲಿ ಸ್ಟಡಿ ಟೇಬಲ್ ಬರ್ತದೆ. ಆಮೇಲೆ ಇಲ್ಲಿ ನೋಡ್ರಿ, ನಮ್ಮ ಆರಾಧ್ಯ ಅವ್ರ ಕಿವಿಲಿ ಪೆನ್ಸಿಲ್ ಇಟ್ಕೊಂಡು ಮಾರ್ಕ್ ಹಾಕ್ಲಿಕ್ಕೆಲ್ಲ ಮಾಡ್ತಿರ್ತಾರಲ್ಲ, ಆಕಿನೂ ಅದೇ ಥರ ಅವ್ರು ನೋಡಿ ತಾನು ಮಾಡ್ಲಿಕ್ಕತ್ತಾಳ. ಓಕೆ ಓಕೆ. ನೋಡ್ರಿ, ಟಿ ವಿ ಕೆಳಗಡೆ ಶೋಕೇಸ್ ಸುಮ್ಮನೆ ಸಿಂಪಲ್ ಮಾಡ್ಯಾರ. ಆಮೇಲೆ ಇಲ್ಲಿ ನೋಡ್ರಿ, ಒಳಗಡೆ ವುಡ್ ಇದನ್ನು ಕಬೋರ್ಡ್ ರೆಡಿ ಆಗ್ಯದ, ಮಾಡ್ಲಿಕ್ಕತ್ತಾರ ಇನ್ನು. ಅಂದರೆ ಇನ್ನೂ ಒಳಗಡೆ ಎಲ್ಲ ಬಾಕ್ಸ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಮಾಡಬೇಕು. ಆಮೇಲೆ ಇಲ್ಲಿ ನೋಡ್ರಿ, ಎಲ್ಲ ರಂದಿ ಹಾಕೊಂಡ್ಬಿಟ್ಟಿನಿ.
ಬಟ್ಟೆ ಅವೆಲ್ಲ ಕಿತ್ತಿ ಹಾಕ್ಕೊಂಡಿನಿ. ಬಾಯಿಲಿ ಅಮ್ಮ ಏನೋ ಕಾರ್ಬಾರ್ ಮಾಡ್ಲಿಕ್ಕತ್ತಾಳ. ಆಮೇಲೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಬ್ಲಾಗಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ್ಯಾವ ಥರ ವಾರ್ಡ್ರೋಬ್ ಎಲ್ಲ ರೆಡಿ ಆಗ್ಯಾವ ಅಂತೇಳಿ ಫುಲ್ ಅದರದ್ದೇ ಒಂದು ವಿಡಿಯೋ ಮಾಡಾಕ್ತೀನಿ. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ಬಾಯ್ ಬಾಯ್.